ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಮ್ಮ ಚಾನೆಲ್ನ ಇದೇ ಮೊದಲು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಚೆಯಿಂದ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಕೈ ಕಾಲಿಲ್ಲದವನಿಗೆ ಕಿರೀಟ, ಮೂಗಿಲ್ಲದವನಿಗೆ ಶೃಂಗಾರ, ಕುರುಡನಿಗೆ ಬೇಟೆಯ ಬಯಕೆಯಾದರೆ ಕೇಳಿದವರು ನಗಲಿಕ್ಕಿಲ್ಲವೇ ನಮ್ಮ ಕೂಡಲ ಸಂಗಮನಾಥನ ಶರಣರೆದುರು ನಾನು ಭಕ್ತಿ ಎಂದುಕೊಂಡರೆ ಮನಸ್ಸಿಗೆ ನಾಚಿಕೆಯಾಗಲಿಕ್ಕಿಲ್ಲವೇ? ಮೂಗೇ ಇಲ್ಲದ ಮುಖಕ್ಕೆ ಶೃಂಗಾರವೇಕೆ? ನಾನು ಅಸಹಾಯಕರವಾದ ವೇಷ ಧರಿಸಿದವ, ಕೂಡಲ ಸಂಗಮೇಶನ ಸದ್ಭಕ್ತರಲ್ಲಿ ಹಾವು ತೋರಿಸಿ ತುಪ್ಪ ಕೇಳುವ ಈನ, ನಾಚಿಕೆ ಇಲ್ಲದವ ನಾನೊಬ್ಬನೇ. ಮಾವಿನ ಕಾಯಿಗಳ ರಾಶಿಯಲ್ಲಿ ನಾನೊಂದು ಎಕ್ಕೆಯ ಕಾಯಿಯಂತಿರುವೆ. ನಿಮ್ಮ ಸದ್ಭಕ್ತರೆದುರಿಗೆ ನಾಚಿಕೆ ಇಲ್ಲದ ನಾನು ಭಕ್ತ ಎಂದುಕೊಳ್ಳಲು ಸುಲಭವೇ? ಕೂಡಲ ಸಂಗಮದೇವನ ಶರಣರ ಮುಂದೆ ನಾನು ಹೇಗೆ ಭಕ್ತನೆನಿಸಬಲ್ಲೆ? ಆನೆಯಂತ ಮಹಾಜೀವಿ ನಡೆಯುವಲ್ಲಿ ಹಾಡು ಅದೇ ರೀತಿ ಹೋಯಿತು ಎನ್ನಲು ಬಂದಿದೆ. ನಾನು ಶರಣರಿಗೆ ಸಮವೆನಿಸಿದ್ದೇನೆಂದು ಬೊಗಳಲು ಬಂದಿತೆ. ಜೀವ ಜೀವನ ಮೀಸಲಿರಿಸಿದ ಭಕ್ತರಿಗೆ ಸಾಟಿಯಾದೆನೆಯೇ? ನೀನೇ ಹೇಳು ಸಂಗಮನಾಥ. ಗಿಡದ ಕೆಳಗೆ ನಿಂತುಕೊಂಡು ತನ್ನ ನೆರಳನ್ನು ಹುಡುಕಬಹುದೇ? ನಿಮ್ಮ ಶರಣರ ಎದುರಿಗೆ ನಾನಾವ ಮಹಾಭಕ್ತ ಶಿವನೇ? ಅವರೆದುರು ನಾನಾವ ಯೋಗ್ಯತೆಯುಳ್ಳವ? ನಾನು ಭಕ್ತ ಎಂದು ನುಡಿದರೆ ಆ ನುಡಿಯ ನನಗೆ ಸುಡದೆ ಬಿಟ್ಟೀತೆ ಸಂಗಮೇಶ. ನನಗೂ ಚಿಕ್ಕವರಾದವರಿಲ್ಲ, ಶಿವನ ಸದ್ಭಕ್ತರಿಗಿಂತ ಹಿರಿಯರಾದವರಿಲ್ಲ. ಈ ವಿಷಯಕ್ಕೆ ನಿಮ್ಮ ಚರಣ ಹಾಗೂ ನನ್ನ ಮನಸ್ಸೇ ಸಾಕ್ಷಿಯಾಗಿವೆ. ಕೂಡಲ ಸಂಗಮನಾಥ, ನನಗಿದೆ ಉಗ್ರ ಪರೀಕ್ಷೆಯೆಂದು ಭಾವಿಸಿರುವೆ. ನಾನು ಭಕ್ತನಲ್ಲ ಶಿವನೇ, ನಾನು ವೇಷಧಾರಿ ಮಾತ್ರ. ಅನ್ಯರಿಗೆ ತೊಂದರೆ ಕೊಡುವ ಗಂಟುಗಳ್ಳ ಉಡಾಳ ಎಂದು ನನಗೆ ನಾಮಾಂಕಿತಗಳು. ಸಂಗಮನಾಥ, ನಿಮ್ಮ ಶರಣರ ಮನೆಯ ಸೇವಕ ನಾನು. ನಮ್ಮಲ್ಲಿರುವುದು ಒಣ ಆಡಂಬರದ ತೋರಿಕೆ, ಹೆಮ್ಮೆ, ಡಾಂಬಾಚಾರದ ಭಕ್ತ ನಾನು ಕೂಡಲ ಸಂಗಮೇಶ. ನೀವೇ ಸರ್ವಸ್ವವೆಂದು ನಂಬಿದ ಮಹಾಶರಣರ ದಾಸ ನಾನು. ಚೆನ್ನ ಚೇಮರ ಶಿವಭಕ್ತರ ಸೇವಕ ನಾನು. ನನ್ನ ನಡೆ ನುಡಿ ಕಂಡು ದನ ಕಾಯುವವ ಎನ್ನುತ್ತಾರೆ. ಕೂಡಲ ಸಂಗಮನಾಥನ ಶರಣರು ತಾವು ಮೆಚ್ಚಿಕೊಂಡಂತೆ ಹೆಸರಿಟ್ಟು ಕರೆಯುವರು. ಕೂಡಲ ಸಂಗಮನಾಥನ ಶರಣರು ನನಗೊಡೆಯರಾಗಿ ಒದ್ದು ಒಡೆದರೆ ಭಕ್ತಿ ಮಾರ್ಗ ತೋರಿಸುತ್ತಾರೆ. ಅವಹೇಳನ ಮಾಡಿ ಬಿರು ನುಡಿದು ತಮ್ಮ ದಾರಿಗೆ ತರುತ್ತಾರೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.